minimum required tools for mobile repairing. ನೋಡಿ, ಇದು ಇವಾಗ ಕನೆಕ್ಟರ್ನ ರೀಪ್ಲೇಸ್ ಮಾಡುವಂಥದ್ದು. ಕನೆಕ್ಟರ್ ಯಾವ ಥರ ರೀಪ್ಲೇಸ್ ಮಾಡಬೇಕು ಅಂತಂದರೆ, ಇದು ನೋಡಿ 5 ಪಿನ್ ಕನೆಕ್ಟರ್, ಇದು ಚಾರ್ಜಿಂಗ್ ಕನೆಕ್ಟರು. ಫಸ್ಟ್ ಆಫ್ ಆಲ್ ನೀವು ಬ್ಲೋವರ್ ಮಿಷಿನ್ ನಿಮಗೆ ಬೇಕಾಗುತ್ತೆ. ಇದನ್ನು ಆನ್ ಮಾಡಿಕೊಂಡು ಇದರಲ್ಲಿ ಹೀಟ್ ಮಾಡಿಕೊಂಡು ಆದಮೇಲೆ ಅದನ್ನು ಅಂದರೆ ಇದು ಬರೀ ಸೋಲ್ಡ್ರಿಂಗಲ್ಲಿ ರಿಮೂವ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇದಕ್ಕೆ ಮಿನಿಮಮ್ ರಿಕ್ವೈರ್ಡ್ ನೀವು ಬ್ಲೋವರ್ ಮಿಷಿನ್ ಇರಲೇಬೇಕಾಗುತ್ತೆ. ಸೊ ಇದಕ್ಕೆ ಫಸ್ಟಿಗೆ ಫ್ಲಕ್ಸ್ನ ಹಾಕೋಬೇಕು. ಇದಕ್ಕೆ ಕರೆಕ್ಟಾಗಿ ಫ್ಲಕ್ಸ್ ಈ ಫ್ಲಕ್ಸ್ ಅನ್ನೋದು ಕರೆಕ್ಟಾಗಿ ನೀವು ಹಾಕ್ಕೊಂಡ್ರೆ ನಿಮ್ಮದು ಸೋಲ್ಡ್ರಿಂಗು ಮತ್ತು ಬ್ಲೋವರ್ ಮಾಡುವಂಥ ಟೈಮಲ್ಲಿ ಕರೆಕ್ಟಾಗಿ ಮಿನಿಮಮ್ ಆಗಿ ಬೇಕೇ ಬೇಕಾಗುತ್ತೆ. ನಿಮಗೆ ಈ ಫ್ಲಕ್ಸ್ ಇಲ್ಲದಿದ್ದರೆ ನೀವು ವರ್ಕ್ ಮಾಡೋದೇ ವೇಸ್ಟ್, ನೀವು ಮಾಡಲೇಬಾರ್ದು. ಆ ಥರ ಈ ಫ್ಲಕ್ಸ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟು. ತುಂಬ ಮೈನರ್ ಸೋಲ್ಡ್ರಿಂಗ್ ಮಾಡುವಂಥದ್ದು ಕೂಡ ಫ್ಲಕ್ಸ್ ಮೇಲೆ ಡಿಪೆಂಡ್ ಆಗಿನೇ. ಸೊ ಫ್ಲಕ್ಸ್ ಕರೆಕ್ಟಾಗಿ ಹೀಟಲ್ಲಿ ಸೋಲ್ಡ್ರಿಂಗ್ ಬಿಡುತ್ತೆ. ಕರೆಕ್ಟಾಗಿ ಹೀಟ್ ಕೊಡಬೇಕು. ಕರೆಕ್ಟಾಗಿ ಇದನ್ನು ಹೀಟ್ ಮಾಡಿ ತೆಗಿಬೇಕು. ಹೀಟ್ ಮಾಡೋ ಹೊಗೆ ಬರುತ್ತೆ, ಹೊಗೆ ಬರ್ತಾಯಿದೆ ನೋಡಿ, ಅದರಷ್ಟೇ ಬರುತ್ತೆ. ನೀವು ಇದರ ಬ್ಯಾಕ್ ಸೈಡಲ್ಲಿ ನೋಡ್ಕೊಂಡಿರಬೇಕು. ಇಲ್ಲಿ ನೋಡಿ, ಬ್ಯಾಕ್ ಸೈಡಲ್ಲಿ ಇದು ಕೀಪ್ಯಾಡ್ ಮೊಬೈಲ್ ಆಗಿರೋದ್ರಿಂದ ಇದರಲ್ಲಿ ನೋಡಿ ಈ ಥರ ಕೀಪ್ಯಾಡಿಗೆ ಈ ಥರ ಒಂದು ಗಮ್ ಇದ್ದು ಸ್ಟ್ರಿಪ್ ಇರುತ್ತೆ. ಇದು ಮೆಲ್ಟ್ ಆಗುವ ಸಾಧ್ಯತೆ ಇರುತ್ತೆ. ಇದನ್ನು ಫಸ್ಟೇ ನೀವು ಸ್ವಲ್ಪ ಈ ಥರ ರಿಮೂವ್ ಮಾಡ್ಕೊಂಡಿಟ್ರೆ ಒಳ್ಳೆಯದು, ಇಲ್ಲಾಂದರೆ ಅದು ಮೆಲ್ಟ್ ಆಗಿ ಹೋಗುತ್ತೆ ಅದರೊಟ್ಟಿಗೆ. ಈ ಥರ ಸ್ವಲ್ಪ ಓಪನ್ ಮಾಡಿಕೊಂಡು ರಿಮೂವ್ ಮಾಡಿ. ನೋಡಿ, ಇದು ರಿಮೂವ್ ಆಗ್ತಾ ಬಂದಿದೆ. ಸ್ವಲ್ಪ ಇದು ಕಂಪ್ಲೀಟ್ ಆಗಿ ರಿಮೂವ್ ಆಗಿದೆ. ಸೊ ಇಷ್ಟೇ, ನೀವು ಇದನ್ನು ರಿಮೂವ್ ಮಾಡಿಕೊಂಡ್ರೆ ಮತ್ತು ಆರಾಮಾಗಿ ಬೇರೆ ಕನೆಕ್ಟರ್ನ ಕನೆಕ್ಟ್ ಮಾಡ್ಕೋಬೋದು. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. ಬ್ಲೋವರ್ ಯೂಸ್ ಮಾಡುವಾಗ ಹೀಟು ಕರೆಕ್ಟಾಗಿ ತಾಗಬೇಕಾಗುತ್ತೆ. ಅದಕ್ಕೆ ಇದೇ ಲೆಕ್ಕಿದ್ದು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ ಕನೆಕ್ಟರು, ಅದನ್ನು ತಂದು
ಮೈಕ್ರೋ ಸೋಲ್ಡ್ರಿಂಗ್ ಯೂಸ್ ಮಾಡಿಕೊಂಡು ಸೋಲ್ಡ್ರಿಂಗ್ ಮಾಡಬೇಕು. ಸೊ ಇವಾಗ ಮೈಕ್ರೋ ಸೋಲ್ಡ್ರಿಂಗಲ್ಲಿ ಕನೆಕ್ಟ್ರ್ ಹಾಕುವಂಥದ್ದು ನೋಡಿ. ಈ ಥರ ಹೊಸ ಕನೆಕ್ಟರ್ ಮಾರ್ಕೆಟಲ್ಲಿ ಸಿಗುತ್ತೆ. ಕನೆಕ್ಟರ್ನ ನೀವು ಫಸ್ಟ್ ಚೆಕ್ ಮಾಡ್ಕೋಬೇಕು. ಯಾವ ಥರ ಚೆಕ್ ಮಾಡ್ತೀರಾ ಅಂದರೆ, ಯಾವುದೇ ಆಗಿರಲಿ, ಟೈಪ್ ಸಿ, V8 ಯಾವುದೇ ಆಗಿರಲಿ, ಐಫೋನ್ ಕನೆಕ್ಟರ್ ಆಗಿರಲಿ, ಫಸ್ಟ್ ನೀವು ಕನೆಕ್ಟರ್ನ ಚೆಕ್ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಸೋಲ್ಡ್ರಿಂಗ್ ಮಾಡಿದ ಮೇಲೆ ನಿಮ್ಮದು ಕೆಲಸನೇ ವೇಸ್ಟ್ ಆಗುತ್ತೆ. ನೀವು ಫಸ್ಟಿಗೆ ನೀವು ಚೆಕ್ ಮಾಡ್ಕೊಂಡು ಮಾಡಿದರೆ ಕನೆಕ್ಟರ್ ಸರಿ ಇರೋದಿಲ್ಲ. ಒಂದೊಂದು ಸರ್ತಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇರುತ್ತೆ. ಸೊ ಫಸ್ಟ್ ಯಾವ ಥರ ಅಂದರೆ ಇದಕ್ಕೇನು ಕನೆಕ್ಟ್ ಮಾಡಿಕೊಂಡು ಇದು ಪ್ಲಸ್ ಮತ್ತು ಮೈನಸ್ ಅದಕ್ಕೆ ಒಂದು ಮಲ್ಟಿಮೀಟ್ರ್ ಯೂಸ್ ಮಾಡಿಕೊಂಡು 20 ಇಟ್ಕೊಂಡು ವೋಲ್ಟೇಜಲ್ಲಿ ಥರ 20 ಇಟ್ಕೊಂಡು ಈ ಪ್ರೋಬಲ್ಲಿ ಕರೆಕ್ಟಾಗಿ ಇದನ್ನು ಚೆಕ್ ಮಾಡಿಕೊಂಡ್ರೆ ನಿಮಗೆ ವೋಲ್ಟೇಜ್ ಬರುತ್ತೆ. ವೋಲ್ಟೇಜ್ ಚೆಕ್ ಮಾಡಿಕೊಂಡು ಆದ ನಂತರ ನೀವು ನೋಡಿ, ನಾನು ಚೆಕ್ ಮಾಡ್ತೀನಿ ಇಲ್ಲಿ. ನೋಡಿ ಇವಾಗ ಬರ್ತಾ ಇದೆ 5 ವೋಲ್ಟು. ಮೈನಸ್ ಬರ್ತಾ ಇದೆ ಯಾಕಂದರೆ ಉಲ್ಟಾ ಇಟ್ಟಿದ್ದೀನಿ. ಸೊ ಬಂದರೆ ಸಾಕು. ಅಂದರೆ ಮೈನಸ್ಸು ಪ್ಲಸ್ ನಿಮ್ಗೆ ಗೊತ್ತಿರಬೇಕು ಯಾವುದು ಮೈನಸ್ ಯಾವುದು ಪ್ಲಸ್ ಅಂತ. ನೋಡಿ ಇವಾಗ ಒಂದೊಂದು ಸರ್ತಿ ನಿಮ್ಮದು ಮೈನಸ್ ಪ್ಲಸ್ ಉಲ್ಟಾ ಇರುತ್ತೆ ಬೋರ್ಡಲ್ಲಿ. ಆವಾಗ ನೀವು ಕನೆಕ್ಟರ್ನ ಚೆಕ್ ಮಾಡ್ಕೋಬೇಕು, ಯಾವುದು ಮೈನಸ್ ಯಾವುದು ಪ್ಲಸ್ ಅಂತ. ನೀವು ಅದನ್ನೇ ನೋಡಿ, ಇವಾಗ ನಾನು ಪ್ರಾಬು ಉಲ್ಟಾ ಇಟ್ಕೊಂಡ್ರೆ ಯಾವುದು ಪ್ಲಸ್ ಯಾವುದು ಮೈನಸ್ ಅಂತ ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ. ನೋಡಿ, ಸೊ ಇದು ಪ್ಲಸ್. ಆ್ಯಕ್ಚುಲಿ ಈ ಸೈಡಲ್ಲಿರುವಂಥದ್ದು ಪ್ಲಸ್. ಸೊ ಇದು ಪ್ಲಸ್ ಸೈಡಿಗೆ ಬೀಳಬೇಕು. ಇನ್ ಕೇಸ್ ನೀವು ಕನೆಕ್ಟ್ರ್ ಉಲ್ಟಾ ಬರುತ್ತೆ ಒಂದೊಂದು ಸರ್ತಿ. ಸೊ ಯಾವ್ದು ಕನೆಕ್ಟ್ರ್ ಯಾವ್ದು ಹಾಕಿದ್ರೆ ನಿಮ್ಮದು ಬೋರ್ಡು ಶಾರ್ಟ್ ಆಗುವಂಥ ಸಾಧ್ಯ ಇರುತ್ತೆ. ಬ್ಯಾಟ್ರಿಗೆ ಹೋಗುತ್ತೆ ಡೈರೆಕ್ಟಾಗಿ, ಮೊಬೈಲ್ ಕೂಡ ಶಾರ್ಟ್ ಆಗಿ ಹೋಗುತ್ತೆ. ಸೊ ಕರೆಕ್ಟಾಗಿರೋ ಕನೆಕ್ಟರ್ನ ಚೂಸ್ ಮಾಡಿಕೊಂಡು ಹಾಕೋಬೇಕು. ಯಾವುದೇ ಕನೆಕ್ಟರ್ ನೋಡುವಾಗ ಗೊತ್ತಾಗೋದಿಲ್ಲ, ಅದಕ್ಕೆ ನೀವು ಮಲ್ಟಿಮೀಟರ್ ಇಟ್ಕೊಂಡು ಕರೆಕ್ಟಾಗಿ ನೋಡಿಕೊಂಡು ಆಮೇಲೆ ನೀವು ಅದನ್ನು ಸೋಲ್ಡ್ರಿಂಗ್ ಮಾಡಬೇಕು. ಇಲ್ಲದಿದ್ದರೆ ನಿಮ್ಮದು ಬೋರ್ಡು ಹಾಳಾಗುತ್ತೆ. ಕಸ್ಟಮರ್ ಕೈಯಲ್ಲಿ ನೀವು ಬಯಸ್ಕೋಬೇಕಾಗುತ್ತೆ. ನೀವು ಇಲ್ಲಿ ಕರೆಕ್ಟಾಗಿ ಮೈಕ್ರೋ ಸೋಲ್ಡ್ರಿಂಗ್ ಇದಾದಮೇಲೆ ಹೀಟ್ ಆದಮೇಲೆ ಲೆಡ್ ಬೇಕಾಗುತ್ತೆ ಮತ್ತು ಫ್ಲಕ್ಸ್ ಅಗೇನ್ ನಾನು ಮೊದಲೇ ಹೇಳಿದೆ. ಫ್ಲಕ್ಸ್ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಎಲ್ಲಿ ಯಾವ ಥರ ಡ್ಯಾಮೇಜ್ ಆಗಿದೆಯಾ ಬೋರ್ಡಲ್ಲಿ ಅನ್ನೋಂಥದ್ದೆಲ್ಲ ನೋಡಿ. ಇಲ್ಲಿ ಮೈನಸ್ ಡ್ಯಾಮೇಜ್ ಆಗಿದೆ ಆ್ಯಕ್ಚುಲಿ. 1 2 3 4 5 5th ಲೆಗ್ ಡ್ಯಾಮೇಜ್ ಆಗಿದೆ. ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿದೆ. ಅದಕ್ಕೆ ನಿಮಗೆ ಅದು ಕರೆಕ್ಟಾಗಿ ಲಾಸ್ಟ್ ಕನೆಕ್ಟ್ರಲ್ಲಿ ಬರ್ತಾ ಇರಲಿಲ್ಲ. ಸೊ ನೋಡಿ, ಅದನ್ನು ಸ್ವಲ್ಪ ಹಂಗೆ ಸೋಲ್ಡ್ರಿಂಗ್ ಮಾಡಿದರೆ ಅದು ಕನೆಕ್ಟರ್ ಬರುತ್ತೆ ರಿಪೀಟ್. ಇಲ್ಲ ಅಂತಂದರೆ ಮೈನಸ್ಗೆ ಜಂಪರ್ ಹೊಡೆದ್ಬಿಟ್ರೆ ಅಲ್ಲೇ ಗ್ರೌಂಡಿಗೆ ಜಂಪರ್ ಹೊಡೆದ್ರೆ ಮೈನಸ್ ಕನೆಕ್ಟ್ ಆಗುತ್ತೆ. ಈ ಥರ ಒಂದು ಬ್ಲೇಡು, ಒಂದು ಚಿಕ್ಕದಾಗಿ ಒಂದು ಬ್ಲೇಡ್ ಇಟ್ಕೊಂಡಿರಿ, ಸ್ವಲ್ಪ ಈಸಿ ಆಗುತ್ತೆ.
ನೋಡಿ ಇವಾಗ ಈ ಥರ ಫ್ಲೆಕ್ಸ್ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವುದು ಶಾರ್ಟ್ ಆಗ್ತಾಯಿಲ್ಲ ನೋಡಿ. ನಿಮಗೆ 5 ಲೆಗ್ ಕರೆಕ್ಟಾಗಿ ಕಾಣಿಸ್ಬೋದು. ಇಲ್ಲಿ ಯಾವುದು ಲೆಗ್ ಕಾಣಿಸ್ತಾರೆ. ಇನ್ ಕೇಸ್ ನೀವು ಫ್ಲೆಕ್ಸ್ ಹಾಕಿಲ್ಲ ಅಂತಂದರೆ ಒಂದಕ್ಕೊಂದು ಟಚ್ ಆಗುತ್ತೆ ನೋಡಿ. ಈ ಥರ ಇಷ್ಟೊಂದು ಆರಾಮಾಗಿ ಮಾಡ್ತಾಯಿದ್ದೀನಿ. ಸೊ ನೀವಿವಾಗ ನೋಡಿ, ಇಲ್ಲಿ ನಿಮಗೆ ಸೋಲ್ಡ್ರಿಂಗ್ ಮಾಡಲಿಕ್ಕೆ ಸಾಕಷ್ಟು ಜಾಗ ಇಲ್ಲ. ಸೊ ನೀವು ಸ್ವಲ್ಪ ಆರಾಮಾಗಿ ನೋಡಿಕೊಂಡು ಮಾಡುವಂಥದ್ದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ. SMD ಮಿಷಿನ್ ಇಟ್ಕೊಂಡು, ಲೋವರ್ ಮಿಷಿನ್ ಇಟ್ಕೊಂಡು ಡೈರೆಕ್ಟಾಗಿ ಇಲ್ಲೇ ಇದು ಮಾಡ್ಬೋದು. ಸೊ ಆ ಥರನೂ ಮಾಡ್ಬೋದು, ಈ ಥರ ಮಾಡ್ಬೋದು. ನಿಮ್ಗೆ ಯಾವ ಥರ ಕಂಫರ್ಟೇಬಲ್ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಇದಕ್ಕೆ ಡೈರೆಕ್ಟಾಗಿ ಇಲ್ಲಿ ಬ್ಲೋವರ್ ಇಟ್ಟರೆ ಅಲ್ಲೂ ಮೆಲ್ಟ್ ಆಗುತ್ತೆ, ಹಿಡ್ಕೊಳ್ಳುತ್ತೆ. ಸೊ ನಾನು ಲೈಟಾಗಿ ಇಲ್ಲಿ ಸೋಲ್ಡ್ರಿಂಗ್ ಮಾಡಿಕೊಂಡು ಆದಮೇಲೆ ಇದ್ರ ಮೇಲೆ ಕೊಡ್ತೀನಿ ಸ್ವಲ್ಪ ಬ್ಲೋವರ್ನ. ಸೊ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ಫ್ಲೆಕ್ಸ್ ಕೂಡ ಅಲ್ಲ, ಇದು ಸ್ವಲ್ಪ ಲೆಡ್ ಕೂಡ ಅಲ್ಲಿ ಇವಾಗ ಕರೆಕ್ಟಾಗಿ ಕೂತ್ಕೊಳ್ಳಿಲ್ಲ ಅದು. ಬಟ್ ಸ್ವಲ್ಪ ಮೇಯ್ನಾಗಿ ಇಲ್ಲಿ 5 ಲೆಗ್.
ಏನು ಇದ್ರ ಮೇಲೆ ಸ್ವಲ್ಪ ಲೈಟಾಗಿ ಬ್ಲೋವರ್ ಕೊಟ್ಟರೆ ಇದು ಇವಾಗ ಟೆಸ್ಟಿಂಗಲ್ಲಿದೆ. ಇದು ಕನೆಕ್ಟ್ ಮಾಡಿ ನೋಡಿದೆ, ಕರೆಕ್ಟಾಗಿ ಚಾರ್ಜ್ ಆಗ್ತಾಯಿದೆ ನೋಡಿ. ಸೊ ಹಾಕಿರುವಂಥ ಕನೆಕ್ಟರ್ ಕರೆಕ್ಟಾಗಿದೆ. ಇದನ್ನು ಫಿಟ್ಟಿಂಗ್ ಮಾಡಿ ಕಸ್ಟಮರಿಗೆ ಅಥವಾ ಫಿಟ್ಟಿಂಗ್ ಆಗಿದೆಯಾ ಅಂತ ನೀವೇ ಇದನ್ನು ಇನ್ಸರ್ಟ್ ಮಾಡ್ಕೊಂಡು ನೋಡಬೇಕು ಆ್ಯಕ್ಚುಲಿ. ಯಾಕಂದರೆ ಇಲ್ಲ ಅಂತಂದರೆ ನೋಡಿ, ಬರೀ ಬೇಸಿಕ್ ಮಾಡಲು. ಇಲ್ಲಿ ಡಿಸ್ಪ್ಲೇ ಕನೆಕ್ಟ್ರ್ ನೋಡಿ, ಇಲ್ಲಿ ಡಿಸ್ಪ್ಲೇ ಕನೆಕ್ಟ್ರ್ ಕೂಡ ಇದು ಇಲ್ಲಿ ಮೈಕ್ರೋ ಸೋಲ್ಡ್ರಿಂಗಲ್ಲಿ ಮಾಡುವಂಥದ್ದು. ಡಿಸ್ಪ್ಲೇ ಬ್ಲೋವರ್ ಮುಖಾಂತರ ರಿಮೂವ್ ಮಾಡಿಕೊಂಡು ಸೇಮ್ ಡಿಸ್ಪ್ಲೇ ಕೂಡ ಸಿಗುತ್ತೆ ಮಾರ್ಕೆಟಲ್ಲಿ, ತಂದು ಇಲ್ಲಿಗೆ ಇಟ್ಟು ಅಲ್ಲೇ ವಾಪಸ್ ರೀಸೋಲ್ಡ್ರ್ ಮಾಡುವಂಥದ್ದು. ಇಲ್ಲಿ ಮಾಡಿದರೆ ಒಂದು ಡಿಸ್ಪ್ಲೇ ಬ್ರೋಕನ್ ಡಿಸ್ಪ್ಲೇ. ಇದು ಬರೀ ಸಿಂಪಲ್ ಬೇಸಿಕ್ ಮಾಡಲ್. ಇದು ಆ್ಯಕ್ಚುಲಿ ಚೈನಾ ಮಾಡಲ್. ಸೊ ಇಂಥದ್ದು ಯಾವುದೇ ಸ್ಮಾರ್ಟ್ಫೋನ್ ಆಗಲಿ ಯಾವುದೇ ಫೋನ್ ಆಗಲಿ ನಿಮ್ಮದು ಸೋಲ್ಡ್ರಿಂಗ್ ಇದೇ ಥರ ಬರುತ್ತೆ. ಬ್ಲೋವರ್ ಮಾಡುವಂಥದ್ದು, ಈ ಮುಖಾಂತರ ನಾವು ಬ್ಲೋವರ್ ಯಾವ ಥರ ಮಾಡುವಂಥದ್ದು ಮತ್ತು ಮೈಕ್ರೋ ಸೋಲ್ಡ್ರಿಂಗ್ ಯಾವ ಥರ ಮಾಡುವಂಥದ್ದು, ಹಾಗೆ ಕನೆಕ್ಟರ್ನ ಯಾವ ಥರ ಚೇಂಜ್ ಮಾಡುವಂಥದ್ದನ್ನು ಹೇಳಿಕೊಟ್ಟಿದ್ದೇವೆ. ಇದು ಡಿಸ್ಪ್ಲೇ ಕ್ಲೀನರು. ಇದರಲ್ಲಿ ಒಂದು ಸರ್ತಿ ಡಿಸ್ಪ್ಲೇನ ಕ್ಲೀನ್ ಮಾಡಿಕೊಂಡು ಬ್ಯಾಟ್ರಿ ಹಾಕ್ಕೊಂಡು ಈ ಥರ ಎಲ್ಲ ಫಿಟ್ಟಿಂಗ್ ಮಾಡಿಕೊಂಡು ಸೊ ನೋಡಿ, ಕನೆಕ್ಟರ್ ವರ್ಕ್ ಕಂಪ್ಲೀಟ್ ಆಗಿದೆ ಇದು. ಥ್ಯಾಂಕ್ ಯು.